ಪ್ರತಿಭಟನೆ ಮಾಡಿದ್ರು, ಕಲ್ ತೂರಾಟ ಮಾಡಿದ್ರು, ಯಾವುದು ಎಫ್ಐಆರ್ ಇಲ್ಲ ಸರ್. ಅದೇನ್ ಮಾಡ್ಲಿಕ್ಕಾಗಲ್ಲ, ಅವ್ರದ್ದು ಅಧಿಕಾರ ದುರುಪಯೋಗ ಪಡಿದೇ ಹೊಸದೇನಲ್ಲ, ಅಳಿಂದು ಮಾಡ್ತಾರೆ. ನೋಡೋಣ, ಹೋರಾಟ ಮಾಡ್ತೀವಿ. 23ರಲ್ಲಿ ನಮ್ಮ ಸರ್ಕಾರ ಬಂದಾಗ ಅದನ್ನೆಲ್ಲ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಮಾದಾಯಿ ಯೋಜನೆ ಸರ್ ತಾರೀಖು ಯಾವಾಗ ಫಿಕ್ಸ್ ಮಾಡಿದ್ರು? ಮಾಡ್ತೀವಿ, ಇನ್ನೂ ಮಾಡಿಲ್ಲ. ಅವನು ಅದಷ್ಟು ಬೇಗ ಆದ್ಯತೆ ಮಾಡ್ತೀವಿ. ಹೇಳ್ಯಾರ, ಯಾಕಂದ್ರೆ ಅವನಿಗಾಗಲೇ ಅವನು ಪತ್ರ ಬರೆದಾನಲ್ಲ, ಖಂಡಿತವಾಗಿರುತ್ತೆ. ಸರ್ಕಾರ ರಕ್ಷಣೆ ಕೊಡೋ ಜವಾಬ್ದಾರಿ ಅವ್ರದ್ದು. ಸರ್ಕಾರ ಬಿಜೆಪಿ ಸರ್ಕಾರ ಏನು ಒಂದು ಎಡವಟ್ಟು ಮಾಡ್ತಾ ಇದೆ? ಏನು ಎಡವಟ್ಟು ಏನಿಲ್ಲ, ಅದೇನು ಸಂಪೂರ್ಣ ಎಡವಟ್ಟು ಮಾಡ್ತಾ ಇದೆ. ಮತ್ತೆ ಏನು ಸ್ವಲ್ಪ ಇಲ್ಲ, ಸ್ವಲ್ಪ ಇಲ್ಲ, ಸಂಪೂರ್ಣವಾಗಿ ಭ್ರಷ್ಟಾಚಾರದ ಇಳಿದಿದೆ. ಮೋದಿ ಅವರ ಇದಕ್ಕೆ ಅವ್ರ ಸಪೋರ್ಟು, ಫುಲ್ ಸಪೋರ್ಟು. ಯಾಕೆ ಕೇಂದ್ರ ಸರ್ಕಾರದಲ್ಲಿ ಕೂತು ಪ್ರಧಾನಮಂತ್ರಿ ಯಾವ ರಾಜ್ಯದಲ್ಲಿ ಏನಾಗುತ್ತೆ ಗೊತ್ತಿರ್ತೈತಲ್ಲ, ಗೊತ್ತಿದ್ದೇ ಇರ್ತದೆ. ಇಷ್ಟೆಲ್ಲ ಹಗರಣ ಆದರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಮುಂದೆ ಒಂದಿನ ಶ್ರೀಲಂಕಾದ ಪರಿಸ್ಥಿತಿ ನಮ್ಮ ದೇಶಕ್ಕೆ ಆಗ್ಬೋದು ಸರ್? ದೇಶಕ್ಕಾದ್ರೆ ಈಗಾಗಲೇ ಬಹಳಷ್ಟು ತಜ್ಞರು ಹೇಳಿದಾರೆ, ಒಬ್ಬರಲ್ಲ ಇಬ್ಬರಲ್ಲ, ಆರ್ಥಿಕ ಇದು ತಜ್ಞರು ವಿದೇಶಗಳಲ್ಲಿದ್ದವರು ಬಹಳಷ್ಟು ಜನ ನಮ್ಮ ಭಾರತದ ಭವಿಷ್ಯ ಹೇಳಿದ್ದಾರೆ. ಸೊ ಜನ ಎಚ್ಚೆತ್ತುಕೊಳ್ಳೋದಿಲ್ಲ ಅಂದ್ರೆ ಒಂದು ಕೆಟ್ಟ ಕಾಲ ಬರ್ತದೆ. ಈಶ್ವರಪ್ಪ ರಾಜೀನಾಮೆಯಿಂದ ಸರ್ ಕಾಂಗ್ರೆಸ್ಗೆ ಒಂದು ಪ್ರತಿಫಲ ಅಲ್ಲ ಇದು, ನಿಮ್ಮ ಹೋರಾಟನೇ ಯಶಸ್ವಿ. ಹೋರಾಟ ಮಾಡ್ತಿರೋ ಕಾರಣಕ್ಕಾಗಿ ಅವರು ಈ ರೀತಿ ಮುಂದಾದ್ರು ಕೊಡ್ಲಿಕ್ಕೆ. ಇಲ್ಲಿ ನಾವು ಹೋರಾಟ ಮಾಡಿದಿಲ್ಲ ಅಂದ್ರೆ ಅವರ ಹಾಗೆ ಇಂಥ ಕೇಸ್ ಸಾಕಷ್ಟು ಆಗ್ತದೆ ಅಂತೇಳಿ ಇದೊಂದು ಕಾಂಗ್ರೆಸ್ಗೆ ಶಕ್ತಿ ಬಂದಂಗೆ ಆಯ್ತು. ಹಲಾಲ್ ಆದಂತ ವ್ಯಕ್ತಿ ವಿಕ್ಟಿಮ್ ಫಸ್ಟ್ ಹಲಾಲ್ ಬಿಜೆಪಿ ಪಕ್ಷದ ವತಿಯಿಂದ ಈಶ್ವರಪ್ಪ ಅವರಿಗೆ ಶ್ರೇಷ್ಠ ಅದು ಹಲಾಲ್ ಆಗಿದ್ದು. ಹಲಾಲ್ ಆಗಿದ್ದು ಏನಂತ ನಂಬರ್ ಬಂದಿದೆ ಅಂತ ಅವರ ಫಸ್ಟ್ ವಿಕ್ಟಿಮ್ ಹಲಾಲಕ್ಕೆ ಬಿಜೆಪಿಯ ಈಶ್ವರಪ್ಪ. ನೆಕ್ಸ್ಟ್ ಯಾವ್ದು ಸರ್ ಬಲಿ ಪಕ್ಷ ಹಲಾಲ್ಗೆ ರೆಡಿ ಇದಾವೆ ಅನ್ನಂಗೆ ಇನ್ನು ಬಹಳಷ್ಟು ಎಲ್ಲ ಬರ್ತಾ ಇದೆ. ಬಹಳಷ್ಟು ನಿಮ್ಮ ಚಾನಲ್ ಅವ್ರು ತೋರಿಸ್ತಾರೆ ಈಗಾಗಲೇ ಅವ್ರದಿದೆ ಇವ್ರದಿದೆ ಬರ್ತಾ ಅಂತ ನೋಡೋಣಪ್ಪ. ಸೆಕೆಂಡ್ ಹಲಾಲ್ ಯಾವ್ದು ಫಸ್ಟ್ ಹಲಾಲ್ ಐತಿ ಫಸ್ಟ್ ಹಲಾಲ್ ಹಣೆ ಪಟ್ಟಿ ಬಂತು. ಈಗ ಕರ್ನಾಟಕ ಫಸ್ಟ್ ಹಲಾಲ್ ಈಶ್ವರಪ್ಪ.